ವೀಕ್ಷಕರೇ, ನೀವು ನೋಡ್ತಿದ್ರ ಟೇಕ್ ಆಫ್ ನ್ಯೂಸ್. ನಾನ್ ನಿಮ್ಮ ಜಯಂತ್. ಇವತ್ತಿನ ಟೇಕ್ ಆಫ್ ನ್ಯೂಸ್ ನ್ಯೂಸ್ ಬಾಕ್ಸ್ ಅಲ್ಲಿ ಏನೇನು ಸುದ್ದಿ ಸಮಾಚಾರಗಳಿದೆ ನೋಡ್ಕೊಂಬೋಣ, ಬನ್ನಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಗರದ ಫೋರಂ ಸೆಂಟ್ರಲ್ ಸಿಟಿ ಮಾಲ್ನಲ್ಲಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಮಾಡೆಲಿಂಗ್ ಹಾಗೂ ಸುಗ್ಗಿಯ ಹಾಡಿನ ಜನಪದ ಕಾರ್ಯಕ್ರಮವನ್ನು ಇಂದು ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ನಗರದ ವಿವಿಧೆಡೆಯಿಂದ ಹಾಗೂ ಮೈಸೂರು ಜಿಲ್ಲೆಯ ಅನೇಕ ಭಾಗಗಳಿಂದ ಆಗಮಿಸಿದ ಮಹಿಳೆಯರಿಂದ ಸಂಕ್ರಾಂತಿ ಹಬ್ಬದ ವಿವಿಧ ರಂಗೋಲಿಗಳನ್ನು ಬಿಡಿಸಲಾಯಿತು. ಅಂತೆಯೇ ಕಾರ್ಯಕ್ರಮದಲ್ಲಿ ಹಿರಿಯರಿಂದ ಕಿರಿಯರವರೆಗೆ ಮಾಡೆಲಿಂಗ್ ಅನ್ನು ನಡೆಸಲಾಯಿತು. Very new initiative, adu kuda nee kaita iri, but as of now we'll be starting with the ramp walk for the best attire. Danushya will be taking the chair. I want to read out the list so that it'll be ready, and once read out the list, yaradmel yar bartira anna nimage gottirutte. So please, you now neevu vedike mele baruvaga nimma hesarana heli amare neevu ramp mele barbekagutte. So I request all the participants who have registered themselves to kindly come near the dais. The ones who are not in Rangoli who will start with Adar Mele Rangoli Varikar Avaru Kuda will then join them. We'll be starting with people who are not in Rangoli, but for best attire, Sakashu Jana participants register Madkondidira. I request all of you to kindly gather here very quick. This will be the last call for all the participants who have registered for best attire to kindly come and gather near the dais. ಸೊ ರಂಗೋಲಿ ಬರೀತಾ ಇರೋರು ಅದಾದ ನಂತರ ನೀವು ಜಾಯ್ನ್ ಆಗ್ಬೋದು ರ್ಯಾಂಪ್ ವಾಕ್ಗೆ. ದಿಸ್ ಇವೆಂಟ್ ಇಸ್ ಆರ್ಗನೈಸ್ಡ್ ಬೈ ಫೋರಂ ಸಿಟಿ ಆ್ಯಂಡ್ ದ ಇವೆಂಟ್ ಇಸ್ ಮ್ಯಾನೇಜ್ ಬೈ ಬಿಯಾಂಡ್ ಕಾಲರ್. ಸೊ ಐ ರಿಕ್ವೆಸ್ಟ್ ಆಲ್ ಪೀಪಲ್ ಕೈಂಡ್ಲಿ ಕಮ್ ಅಂಡ್ ಗ್ಯಾದರ್ ಹಿಯರ್ ಆಸ್ ಸೂನ್ ಆಸ್ ಪಾಸಿಬಲ್. ವಿ ಆರ್ ಸ್ಟಾರ್ಟಿಂಗ್ ನೌ. ಇಡೀ ಸೊಸೈಟಿಯಲ್ಲಿ ಸೊ ಶಿ ಇಸ್ ಸಚ್ ಅನ್ ಆಕ್ಟಿವ್ ಪರ್ಸನ್. ಇವತ್ತು ಅವರು ನಮ್ಮ ಜೊತೆಗೆ ಬಂದು ಪಾರ್ಟಿಸಿಪೇಟ್. ಶಾಂತಕುಮಾರಿ ಅವರು ಸಚ್ ಅ ವಂಡರ್ಫುಲ್ ಸೀರೆ ವಿತ್ ಸಚ್ ಸ್ಪಿರಿಟ್. ಯೆಸ್, ವಿ ಹ್ಯಾವ್ ಮೆನಿ ಪಾರ್ಟಿಸಿಪೆಂಟ್ಸ್ ವಿತ್ ಅಸ್ ಟುಡೇ. ಸೊ ಐ ನೇಮ್ ಆನ್ ದ ಅದರ್ ಸೈಡ್ ಸ್ಮಿತಾ ಅವರು ನಮ್ಮ ಜೊತೆಗಿದ್ದಾರೆ. ಜೋರಾದ ಚಪ್ಪಾಳೆ ಬನ್ನಿ ಸ್ಮಿತಾ ಅವ್ರಿಗೆ. ಮುಂದೆ ಬಂದ್ರೆ ನಮ್ಗೆ ಕಳ್ಸೋದಿಕ್ಕೆ
ಇಟ್ಸ್ ಆಲ್ ಅಬೌಟ್ ಡಿಫ್ರೆಂಟ್ ಜನರೇಷನ್ ನ ಅವರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಹೇಗೆ ಟ್ರೆಡಿಷನಲ್ ಆಗಿರ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ವಾಣಿ ಪ್ರಸಾದ್ ಅವರು ಬಳಿಕ ಈ ಕುರಿತು ಕಾರ್ಯಕ್ರಮ ಆಯೋಜಕ ಮುಖ್ಯಸ್ಥರು ಹಾಗೂ ಫೋರಂ ಸೆಂಟ್ರಲ್ ಸಿಟಿ ಮಾಲ್ನ MD ರವರು ಮಾತನಾಡಿದರು. ನಮಸ್ಕಾರ. ನಾವಿವತ್ತು ಇಲ್ಲಿ ಸೇರಿರುವ ಉದ್ದೇಶ ಫೋರಂ ಸೆಂಟ್ರಲ್ ಸಿಟಿ ಏನೇ ಈವೆಂಟ್ ಸಂಕ್ರಾಂತಿ ಬರ್ತಾ ಇದೆ, ಸೊ ಸಂಕ್ರಾಂತಿನ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಡಿಫ್ರೆಂಟ್ ಅಂದರೆ ಹೇಗೆ ನಮ್ಮ ಟ್ರೆಡಿಷ್ನಲ್ ವ್ಯಾಲ್ಯೂಸ್ನ ಎತ್ತಿ ಹಿಡಿಯುವಂಥ ಒಂದು ಕಾಂಪಿಟೇಷನ್ ಮಾಡಬೇಕು ಅಂತ ನಾವು ನಿರ್ಧರಿಸಿ ರಂಗೋಲಿ ಕಾಂಪಿಟೇಷನ್ ಮತ್ತು ಎಥ್ನಿಕ್ ಅಟೈರ್ ಅಂದರೆ ಟ್ರೆಡಿಷ್ನಲ್ ಆಗಿ ಯಾರು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬರ್ತಾರೋ ಅದರದ್ದು ಒಂದು ಕಾಂಪಿಟೇಷನ್ನ ಆರ್ಗನೈಸ್ ಮಾಡಿದ್ದೀವಿ. ಇವತ್ತು ಇಲ್ಲಿ ತುಂಬ ಜನ ಪಾರ್ಟಿಸಿಪೇಟ್ ಮಾಡೋಕ್ಕೆ ಬಂದಿದ್ದಾರೆ ಎಂಥೂಸಿಯಾಸ್ಟಿಕ್ ಆಗಿ, ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಿಂದೆಲ್ಲ ಬಂದಿದ್ದಾರೆ. ಸೊ ನಾವು ಸಂಕ್ರಾಂತಿನ ಈ ಮುಖಾಂತರ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಜೊತೆಗೆ ಸುಗ್ಗಿ ಹಾಡುಗಳು ಮರ್ತೋಗ್ತಾ ಇರೋ ಕಾಲದಲ್ಲಿ ನಾವು ಅದನ್ನು ಎತ್ತಿ ಹಿಡಿಯುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಸೊ ಟ್ರೆಡಿಷ್ನಲ್ ಟ್ರೆಡಿಷನ್ಸ್ ಅನ್ನೋದನ್ನ ಮರಿಬಾರ್ದು ಅನ್ನೋ ಉದ್ದೇಶದಿಂದ ಈ ಇವೆಂಟ್ನ ಆರ್ಗನೈಸ್ ಮಾಡಿದ್ದೀವಿ. ಫೋರಂ ಸೆಂಟರ್ ಸಿಟಿಯವರು ಇದನ್ನು ಅವಕಾಶ ಮಾಡಿಕೊಟ್ಟು ಇಂಥ ಈವೆಂಟ್ಸ್ ಎನ್ಕರೇಜ್ ಮಾಡ್ತಿರೋದು ನಮಗೆ ತುಂಬ ಖುಷಿ. ಸೊ ಬಿಯಾಂಡ್ ಕಾಳಸ್ ಪರವಾಗಿ ನನ್ನ ಪೂಜಾ ಜೋಶಿ ಹಾಗೂ ನನ್ನ ಟೀಮ್ ನಂದಿನಿಯವರಾಗಲಿ ಶಾಲಿನಿ ರಂಜನಾ ಅನುಷಾ ನಾವೆಲ್ಲ ಸೇರಿ ಈ ಪಾರ್ಟಿಸಿಪೇಷನ್ನ ಮುಖ್ಯವಾಗಿ ನಡೆಸ್ತಾ ಇದ್ದೀವಿ. ಜೊತೆಗೆ ಸುಮಂತ್ ಅವರು ಫ್ರಮ್ ಫೋರಂ ಸೆಂಟರ್ ಸಿಟಿ ಅವರು ಮಾತಾಡಿ ಹೇಳ್ತಾರೆ ಏನು ಈವೆಂಟ್ ಅಂತ. ಒಲಿ ಅಂತ ಹೇಳ್ತೀವಿ ರಂಗವಲ್ಲಿಯ ಒಂದು ಸ್ಪರ್ಧೆ, ಅದ್ರ ಜೊತೆಗೆ ಸುಗ್ಗಿಯ ಹಾಡು ಜನಪದ ಸೊಗಡಿನ ಒಂದು ಎತ್ತಿ ಹಿಡಿಯುವಂತಹ ಬಿಯಾಂಡ್ ಟಾಲ್ಸ್ ಅವರಿಂದ ನೆರವೇರ್ತಿರೋದು ತುಂಬಾ ಸಂತೋಷಕರವಾದ ವಿಷಯ. ಈಗ ಸುಗ್ಗಿಯ ಹಾಡು ನಿಮಗೋಸ್ಕರ ಸಂಕ್ರಾಂತಿಯ ಶುಭಾಶಯಗಳೊಂದಿಗೆ ರಚನೆ ನನ್ನ ಮುದ್ದಿನ ಮಗಳು ಕುಮಾರಿ ಹರ್ಷಿತಾ. ಸುಗ್ಗಿಯ ಕಾಲ ಬಂತು ಈಗ ನೋಡಿ ರಣ್ಣ, ಸುಗ್ಗಿಯ ಕಾಲ ಬಂತು ಈಗ ನೋಡಿ ರಣ್ಣ, ದವಸ ಧಾನ್ಯ ರಾಶಿ ಪೂಜೆ ಮಾಡಿ ರಣ್ಣ, ದವಸ ಧಾನ್ಯ ರಾಶಿ ಪೂಜೆ ಮಾಡಿ ರಣ್ಣ, ಸುಗ್ಗಿಯ ಕಾಲ ಬಂತು ಈಗ ನೋಡಿ ರಣ್ಣ, ಸುಗ್ಗಿಯ ಕಾಲ ಬಂತು ಈಗ ನೋಡಿ ರಣ್ಣ, ದವಸ ಧಾನ್ಯ ರಾಶಿ ಪೂಜೆ ಮಾಡಿ ರಣ್ಣ, ಹಬ್ಬ ಮಾಡಿ ರಣ್ಣ ಪೂಜೆ ಮಾಡಿ ರಣ್ಣ. ಸಂಕ್ರಾಂತಿ ಬಂತು ಸಂಕ್ರಾಂತಿ,
ಸುಗ್ಗಿಯ ಕಾಲ ಬಂತು ಈಗ ನೋಡಿರಣ್ಣ, ದವಸ ಧಾನ್ಯ ರಾಶಿ ಪೂಜೆ ಮಾಡಿರಣ್ಣ, ದವಸ ಧಾನ್ಯ ರಾಶಿ ಪೂಜೆ ಮಾಡಿರಣ್ಣ, ಹಬ್ಬ ಮಾಡಿರಣ್ಣ, ಪೂಜೆ ಮಾಡಿರಣ್ಣ, ಹಬ್ಬ ಮಾಡಿರಣ್ಣ. ಸಂಕ್ರಾಂತಿ ಬಂತು ಸಂಕ್ರಾಂತಿ, ಹಬ್ಬ ಮಾಡಿರಿ ಸಂಕ್ರಾಂತಿ, ಹಬ್ಬ ಮಾಡಿರಿ ಸಂಕ್ರಾಂತಿ. ಸಂಕ್ರಾಂತಿಯ ಶುಭಾಶಯಗಳೊಂದಿಗೆ ಧನ್ಯವಾದಗಳು. ಮೈಸೂರು ಮಹಾನಗರ ಪಾಲಿಕೆಯ ಹಳೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ನಗರದ ಆಶ್ರಯ ವಸತಿ ಸಮಿತಿಯ ಯೋಜನೆಗೆ ಸಂಬಂಧಿಸಿದಂತೆ ಮಾಜಿ ಸಚಿವರಾದ ಜಿಟಿ ದೇವೇಗೌಡರು ಸಭೆಯನ್ನು ನಡೆಸಿದರು. ಇನ್ನು ಸಭೆಯಲ್ಲಿ ಪಾಲಿಕೆ ಆಯುಕ್ತ ಗುರುದತ್ ಹೆಗಡೆ, ಹೆಚ್ಚುವರಿ ಆಯುಕ್ತ ಶಶಿಕುಮಾರ್, ಶಿವಾನಂದ ಮೂರ್ತಿ, ಎಸಿ ವೆಂಕಟರಾಜು, ತಹಶೀಲ್ದಾರ್ ರಕ್ಷಿತ್, ಕೃಷ್ಣಕುಮಾರನ್ ಹಾಗೂ ಪಾಲಿಕೆ ಅಧಿಕಾರಿಗಳು ಸೇರಿದಂತೆ ಉಪಸ್ಥಿತರು ಹಾಜರಿದ್ದರು. ಈ ದಿನ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿ ಸಭೆ ಭಾಳ ತಿಂಗಳುಗಳಿಂದ ನಡೆದಿರಲಿಲ್ಲ. ಇವತ್ತು ಆಶ್ರಯ ಸಮಿತಿ ಸಭೆ ಸೇರಿ ನಮ್ಮ ಒಂದು ಮಂಡ್ಕಳ್ಳಿ ಬಡಾವಣೆಯಲ್ಲಿ ವಸತಿಗಳನ್ನು ಸಮುಚ್ಚಯಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ರ ಬಗ್ಗೆ, ಸಾತ್ಕಳ್ಳಿ ಆಶ್ರಯ ಬಡಾವಣೆ ಬಗ್ಗೆ, ಅದೇ ರೀತಿ ನಮ್ಮ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಆಶ್ರಯ ಬಡಾವಣೆಗಳಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಫಲಾನುಭವಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಸುಮಾರು 10 ವರ್ಷದಿಂದ ಈಚೆಗೆ ನಮ್ಮ ಸ್ಲಮ್ ಬೋರ್ಡ್ಗಳಲ್ಲಿ ಅಲ್ಲಿ ಕೂಡ ಫಲಾನುಭವಿಗಳಿಗೆ ವಿತರಣೆ ಆಗಬೇಕಾಗಿದೆ. ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆದಿದ್ದೇವೆ. ಜೊತೆಗೆ ಫಲಾನುಭವಿಗಳ ಆಯ್ಕೆಯನ್ನು ಮಾಡಲಿಕ್ಕೆ 3-4 ಇಲಾಖೆಯ ಅಧಿಕಾರಿಗಳೆಲ್ಲರೂ ಕೂಡ ಒಟ್ಟಾಗಿ ಸೇರಿ ನಗರ ಪಾಲಿಕೆ, ನಗರಾಧಿ ಪ್ರಾಧಿಕಾರ, ನಮ್ಮ ನಗರ ಹೊರತುಪಡಿಸಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಎಕ್ಸಿಕ್ಯೂಟಿವ್ ಆಫೀಸರು, ರೆವಿನ್ಯೂ ಇಲಾಖೆ ತಹಶೀಲ್ದಾರರು ಇವರೆಲ್ಲರೂ ಒಟ್ಟಾಗಿ ಸೇರಿ ಆ 2,400 ಫಲಾನುಭವಿಗಳ ಒಂದು ಮತ್ತೆ 10 ವರ್ಷದ ನಂತರ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಬಂದಿದೆ 18ನೇ ಇಸ್ವಿನಲ್ಲಿ ಮತ್ತೆ ಪುನರ್ವಿಮರ್ಶೆ ಮಾಡಿ ಅಂತೇಳಿ. ಅದನ್ನೆಲ್ಲ ಅವರು ಪುನರ್ವಿಮರ್ಶೆ ಮಾಡಿ ಈಗ ಇರ್ತಕ್ಕಂಥದ್ದು ಅವರು 6.5 ಲಕ್ಷ ಕೊಡೋದು ಅಂತ ಏನಿದೆ ಅದ್ರ ಬಗ್ಗೆಯೂ ಕೂಡ ನಾವು ಸರ್ಕಾರಕ್ಕೆ ಎಲ್ಲ DPR ಮಾಡಲಿಕ್ಕೆ, ಇದ್ರ ಬಗ್ಗೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರೇ ವಸತಿ ಸಚಿವರು ಇರೋದ್ರಿಂದ ಅವ್ರ ಜೊತೆ ಬೆಂಗಳೂರಿನಲ್ಲಿ ಈ ಬಗ್ಗೆ ಒಂದು ಮೀಟಿಂಗ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮೀಟಿಂಗ್ ಆದ ನಂತರ ಇವೆಲ್ಲವೂ ಕೂಡ ಆಗ್ತವೆ. ಸರ್, ಚುನಾವಣೆ ಮಾಡ್ಕೊಳ್ತೀವಿ ಸರ್, JDS ಯಾವ ಚುನಾವಣೆ? ಮೇಯರ್ ಚುನಾವಣೆ. ಮೇಯರ್ ಚುನಾವಣೆ ಬಗ್ಗೆ ಎಲ್ಲ ಸಿದ್ಧವಾಗಿದ್ದಾರೆ. ಇನ್ನೇನು 18ನೇ ತಾರೀಕು ಮತ ಆಗ್ತಾರೆ. JDS ಮೇಯರ್ ಸ್ಥಾನ ಅಂತ ಸಾರಾ ಮಹೇಶ್ ಜೊತೆ ಮಾತುಕತೆ ಹೇಳಿದ್ರೆ ತಮ್ಮ ನ್ಯಾಯಕ್ಕೆ ಯಾರು? ಸಾರಾ ಮಹೇಶ್ ಅವರು ಇವತ್ತಿಂದಲ್ಲ, ಭಾಳ ವರ್ಷಗಳಿಂದಲೂ 4-5 ವರ್ಷದಿಂದ ಈಚೆಗೆ ಸಾರಾ ಮಹೇಶ್ ಅವರು ಅಭ್ಯರ್ಥಿಯನ್ನು ತೀರ್ಮಾನ ಮಾಡ್ತಕ್ಕಂಥದ್ದನ್ನು ಮಾಡಿ ಅವರೇ ಮಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿ, ನಮ್ಮ ನಾಯಕರು, JDS ಪಕ್ಷದ ನಾಯಕರು ಕುಮಾರಸ್ವಾಮಿಯವರು ಅದನ್ನು ಮಂಜೂರಾತಿ ಮಾಡಿದ್ದಾರೆ. ಈಗಲೂ ಅದೇ ರೀತಿ ಮಹೇಶ್ ಅವರು ಹೇಳಿದವ್ರನ್ನ ಕುಮಾರಸ್ವಾಮಿಯವರು ಮೇಯರ್ ಮಾಡ್ತಾರೆ. ನಾನು ತಟಸ್ಥ ಅಂತ ಏನು ಹೇಳಿದ್ದೀನಿ, ಅದರಿಂದ ನಾನು ತಟಸ್ಥವಾಗಿರಲಪ್ಪ ಜಿಟಿ ದೇವೇಗೌಡರು ಇನ್ನೆರಡು ವರ್ಷ ಚೆನ್ನಾಗಿ ಆರೋಗ್ಯವಾಗಿ ಇರಲಿ ಅಂತ ಬಿಟ್ಟಿದ್ದಾರೆ. ನಾನು ಆ ಥರ ಗೇಮ್ ಪ್ಲ್ಯಾನು ಹಿಂದೆ ಮುಂದೆ ಮಾತಾಡೋದು ಆ ಥರ ಕ್ರಿಮಿನಲ್ ಮೈಂಡು ನಂದಲ್ಲ, ಆ ಕ್ರಿಮಿನಲ್ ಬುದ್ಧಿ ನನಗಿಲ್ಲ. ಅವ್ರಿಗೆ ಹಿಂದ್ಗಡೆ ಒಂದು ಹೇಳೋದು ಮುಂದ್ಗಡೆ ಬಂದು ಹೇಳೋ ಕೆಲಸ ನನ್ನ ಜೀವನದಲ್ಲಿ 40 ವರ್ಷದಿಂದನೂ ಮಾಡಿಲ್ಲ. 50 ವರ್ಷ ಆಯಿತು, 69ನೇ ಇಸ್ವಿ ಮಾಡಿದ್ರೆ ನೇರವಾಗಿ ಹೇಳೋದು, ನೇರವಾಗಿ ಮಾಡೋದು ಅಷ್ಟೇ. ಈಗಾಗಲೇ ಒಂದು 5-6 ಜನ JDS ಕಾರ್ಪೊರೇಟ್ರು ದೇವೇಗೌಡ ಅವರ ಕಾಂಟ್ಯಾಕ್ಟಲ್ಲಿದ್ದಾರೆ, ಅವ್ರನ್ನ ಎಲ್ಲೋ ಒಂದು ಕಡೆ ಚುನಾವಣೆ ಸಂದರ್ಭದಲ್ಲಿ ದೇವೇಗೌಡ ಅವರು ಕಂಟ್ರೋಲ್ ಮಾಡ್ತಾರೆ ಅನ್ನೋ ಮಾತುಗಳು ಸಹ ಕೇಳ್ತಾರೆ. ಅವರೆಲ್ಲ ನಗರ ಪಾಲಿಕೆ ಸದಸ್ಯರು ನನ್ನ ಜೊತೆ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ. ನಾನೇ ಅವ್ರಿಗೆ ಹೇಳಿದ್ದೀನಿ, ನಾನೇ ಉಸ್ತುವಾರಿ ಸಚಿವರಾಗಿದ್ದಾಗಲೂ ಕೂಡ ನಿಮ್ಮನ್ನು ನಾನು ಮಾಡೋಕ್ಕಾಗಿಲ್ಲ, ಚೆಲುವೇಗೌಡರು ಮಾಡಬೇಕು ಅಂತ ಹೇಳಿದೆ, ಆಗಲಿಲ್ಲ,
ರವಿ ಮಾಡಿದ್ರು, ನಮ್ಮ ರಮಣಿ ಅಂತ ವಿಶ್ವಕರ್ಮ ಸಮಾಜದ ಕಾರ್ಪೊರೇಟರ್ ಮಾಡಬೇಕು ಅಂತ ಹೇಳಿದೆ, ಮಾಡಲಿಲ್ಲ. ಆಯಿತಾ, ಅದೆಲ್ಲ ಕಾರಣಗಳಿಂದ ನೀವೆಲ್ಲರೂ ಕೂಡ ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಪಕ್ಷ ಏನು ತೀರ್ಮಾನ ಕೊಡುತ್ತೆ ಅದಕ್ಕೆ ಬದ್ಧವಾಗಿರಿ ಅಂತ ಹೇಳಿದ್ದೇನೆ ಹೊರತು. ನಿಮ್ಮ ಕ್ಷೇತ್ರದ ಕಾರ್ಪೊರೇಟರ್ ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ, ಹಾಗಾಗಿ ನಿಮ್ಮ ಈ ಬಗ್ಗೆ ನಿಮ್ಮನ್ನು ಯಾರಾದರೂ JDS ವರಿಷ್ಠರು ಏನಾದರೂ ಈ ಬಗ್ಗೆ ಏನು ಮಾಹಿತಿ ಕೇಳಿದ್ವಾ? ನನ್ನ ಜೊತೆ ಅವ್ರು ಯಾರು ನಮ್ಮ ಜೊತೆ ಯಾರೂ ಕೂಡ ಮಾತಾಡಿಲ್ಲ. ನಾನು ಅವ್ರಿಗೆ ಹೇಳಿದ್ದೀನಿ, ನಾನೇ ನಮ್ಮ ಪಕ್ಷ ಹೇಳ್ದಂಗೆ ಓಟ್ ಹಾಕುವಾಗ ನಮ್ಮ ಪಕ್ಷದ ನಗರ ನನ್ನ ಭಾಗದ ನಗರ ಪಾಲಿಕೆ ಕೂಡ ನಮ್ಮ ಜೊತೇಲಿ ಇರ್ತಾರೆ ಸರ್. ಯಾಕಂದರೆ GD ದೇವೇಗೌಡರು ಶಕ್ತಿ ಇದೆ ಅನ್ನೋ ಶಕ್ತಿ ಅಂತ ಹೇಳಿ. ಅಲ್ಲೇನಾಯ್ತು, ನಂದೇನಿಲ್ವಲ್ಲ, ಅಲ್ಲೇ ನಡೀತು ನಂದು. ಅಲ್ಲ, ನೀವು ತಟಸ್ಥವಾಗಿದ್ದರೂ ಯಾವ ಥರ ರಿಸಲ್ಟ್ ಬರುತ್ತೆ ಅನ್ನೋದು ಮೆಸೇಜ್ ಅಂತೂ ಹೋಗಿದೆ. ಇಲ್ಲೊಂದು ಕಡೆ ನಿಮ್ಮ ಹಿಂಬಾಲಕರಿಗೆ ನೀವು ತಟಸ್ಥವಾಗಿರೋದು ಹಿನ್ನಡೆ ಆಗ್ತೀರಿ ಅಂತ. ಸಾಕಷ್ಟು ಜನ ನಿಮ್ಮನ್ನು ನಂಬಿಕೊಂಡು ರಾಜಕಾರಣ ಮಾಡ್ತಿದ್ದಾರೆ, ಪಾಲಿಕೆ ಸದಸ್ಯರಿದ್ದಾರೆ. ನೀವು ತಟಸ್ಥರಾಗಿರೋದೇ ಒಂದು ಕಾರಣದಿಂದ ನಿಮ್ಮ ಹಿಂಬಾಲಕರಿಗೆಲ್ಲ. ನಾನು ಆ್ಯಕ್ಟಿವ್ ಆಗಿದ್ದೆ ಏನು ಮಾಡಿದೆ ಅವ್ರಿಗೆ ಮಾಡಿದ್ನಾ? ಆಯಿತಾ, ಇಲ್ಲ. ಅದರಿಂದ ಅದರಲ್ಲೇ ತೊಂದರೆ ಇಲ್ಲ, ಅವ್ರಿಗೂ ಗೊತ್ತಾಗಿದೆ ನನಗೇನು ಅಂತ. ಅದರಿಂದ ಆ ವಿಚಾರದಲ್ಲಿ ಏನು ತೊಂದರೆ ಇಲ್ಲ. 100% ಭಾಗವಹಿಸ್ತೀನಿ, 100% ಪಕ್ಷ ಕೊಟ್ಟಾಕ್ತೀನಿ. ವಿಶ್ವವಿದ್ಯಾಲಯ ಈಗ ಹಾಲಿ ರಾಜ್ಯದ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣರವರು ಉನ್ನತ ಶಿಕ್ಷಣ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು ಅವರೇ ಇದ್ದಾರೆ, ಅವರೇ ಸಮರ್ಥವಾಗಿ ಇದನ್ನೆಲ್ಲ ಗಮನಿಸಿದ್ದಾರೆ. ನಾನು ಪೇಪರಲ್ಲಿ ನೋಡಿದ್ದೀನಿ, ರಾಜ್ಯಪಾಲರು ಕೂಡ ವರದಿ ಕೇಳಿದ್ದಾರೆ. ಇದೆಲ್ಲವನ್ನು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥ ಮಂತ್ರಿಗಳಿದ್ದಾರೆ, ಮಾಡ್ತಾರೆ. ಮೈಸೂರಿನ JSS ವಿದ್ಯಾಪೀಠದ ವೃತ್ತದ ಆವರಣದಲ್ಲಿ ABVP ಸಂಘಟನೆಯಿಂದ ವಿದ್ಯಾರ್ಥಿನಿಯರನ್ನು ಒಳಗೊಂಡ ಮೈಸೂರು ವಿವಿಯಲ್ಲಿ ಫ್ರೀ ಕಾಶ್ಮೀರ ಫ್ಲಾಕಾರ್ಡ್ ಪ್ರದರ್ಶನ ಪ್ರಕರಣಕ್ಕೆ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ FIR ಆದ ವಿದ್ಯಾರ್ಥಿ ಮುಖಂಡರ ಬಂಧನಕ್ಕೆ ABVP ಒತ್ತಾಯದ ಘೋಷಣೆಯನ್ನು ಕೂಗಲಾಯಿತು. ಅಂತೆಯೇ ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ನಾಮಫಲಕ ಹಿಡಿದಿದ್ದು ಘೋಷಣೆ ಕೂಗಿದರು. ಬಳಿಕ ಈ ಕುರಿತು ABVP ವಿಭಾಗ ಸಹ ಸಂಚಾಲಕರಾದ ಶ್ರೀರಾಮ್ ರವರು ಮಾತನಾಡಿದರು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಫ್ರೀ ಕಾಶ್ಮೀರ ಅಂತಕ್ಕಂಥ ಪ್ಲೇ ಕಾರ್ಡ್ ಅನ್ನು ಇಟ್ಕೊಂಡು ಪ್ರತಿಭಟನೆ ಮಾಡ್ತಿದ್ರಲ್ಲ, ಅದ್ರ ವಿರುದ್ಧ ಇವತ್ತು ಹೋರಾಟವನ್ನು ABVP ಇವತ್ತು ಕೈಗೊಂಡಿದೆ. ಸೊ ಪ್ರತ್ಯೇಕತೆಗೂ ನಾವೆಲ್ಲೋ ಕಾಶ್ಮೀರದಲ್ಲೋ ಎಲ್ಲೋ ಡೆಲ್ಲಿಲೋ ನಾವು ಕೇಳ್ತಾ ಇದ್ವಿ. ಅಂದರೆ ಇವತ್ತು ಮೈಸೂರು ಅಂತ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಕುವೆಂಪು ಅವರು ಓದಿರ್ತಕ್ಕಂಥ ಅವ್ರ ವಿಷಯಾಗಿರ್ತಕ್ಕಂಥ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾ ಕಾಶಿ ಅಂತಕ್ಕಂಥ ಮೈಸೂರಿನಲ್ಲಿ ಇವತ್ತು ಪ್ರತಿಭಟನೆ ಮಾಡೋ ನೆಪದಲ್ಲಿ ಫ್ರೀ ಕಾಶ್ಮೀರ್ ಅಂತ ಸೆಪರೇಟಿಸಮ್ ಕೂಗನ್ನು ಏನು ಕೂಗಿದ್ದಾರೆ. ಸೊ ಅದ್ರ ವಿರುದ್ಧ ಈಗಾಗಲೇ FIR ದಾಖಲಾಗಿದೆ. ಸೊ ಯಾರು FIR ದಾಖಲಾಗಿದೆ ಆ ವ್ಯಕ್ತಿಯನ್ನು ಈ ಕೂಡಲೇ ಅವ್ರನ್ನ ಯೂನಿವರ್ಸಿಟಿಯಿಂದ ವಜಾಗೊಳಿಸ್ಬೇಕು. ಅದೇ ರೀತಿ ಯಾರು 4-5 BVA ಸಂಘಟನೆ ಆಗಿರ್ಬೋದು, SFI ಆಗಿರ್ಬೋದು, AIDU ಸಂಘಟನೆ ಆಗಿರ್ಬೋದು, ಸೊ ಈ ರೀತಿ ಸಂಘಟನೆಗಳು ಯಾರು ಆಯೋಜಕರಿದ್ದಾರೆ, ಸೊ ಅವರೇ ಆ ಒಂದು ಕೃತ್ಯಕ್ಕೆ ನೇರವಾಗಿ ಹೊಣೆಗಾರರಾಗಿದ್ದಾರೆ. ಸೊ ಎಲ್ಲ ಆಯೋಜಕರ ವಿರುದ್ಧ FIR ದಾಖಲು ಮಾಡಿ ಅವರನ್ನೆಲ್ಲ ಯೂನಿವರ್ಸಿಟಿಯಿಂದ ವಜಾ ಮಾಡಬೇಕಂತಕ್ಕಂಥ ಆಗ್ರಹವನ್ನು ಆಗ್ರಹಿಸ್ತಾ ಇದ್ದೀನಿ. ಶ್ರೀರಾಮ್, ವಿಭಾಗ ಸಚಿವ ಮೈಸೂರು. SBI ಬ್ಯಾಂಕ್ನ ವತಿಯಿಂದ ಮೈಸೂರಿನಲ್ಲಿ ಬೃಹತ್ ಗೃಹ ಸಾಲಗಳ ಉತ್ಸವವನ್ನು ಇಂದು ನಡೆಸಲಾಯಿತು. ನಗರದ ನ್ಯೂ ಸಯಾಜಿರಾವ್ ರಸ್ತೆಯ SBIನ ಮುಖ್ಯ ಶಾಖೆಯಲ್ಲಿ ಸುಲಭ ಮತ್ತು ತ್ವರಿತ ಸಾಲ ವರ್ಗಾವಣೆ ಟಾಪ್ ಆ್ಯಪ್ ಸಾಲ ಬಡ್ಡಿದರ 7.90% ಪ್ರಾರಂಭ. ಸ್ಥಳದಲ್ಲಿಯೇ ಮಂಜೂರಾತಿ ಹಾಗೂ ವರ್ಗಾವಣೆ ಸಾಲಕ್ಕೆ ಪರಿಷ್ಕರಣಾ ಶುಲ್ಕ ತೆಗೆದುಕೊಳ್ಳದೆ ಇದೇ 10, 11 ಮತ್ತು 12 ಈ ಸಾಲ ಮೇಳವನ್ನು ನಡೆಸಲಾಗುವುದು. ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು SBI ಬ್ಯಾಂಕಿನ ಮುಖ್ಯಸ್ಥರಾದ ರವಿರವರು ತಿಳಿಸಿದರು. ಅಂತೆಯೇ ಬ್ಯಾಂಕಿನ ಮುಖ್ಯಸ್ಥರುಗಳು ಉಪಸ್ಥಿತರಿದ್ದರು. ನಮಸ್ಕಾರ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಮೈಸೂರು ಮುಖ್ಯ ಶಾಖೆ ಸಯಾಜಿರಾವ್ ರಸ್ತೆ ಬಸ್ ಸ್ಟ್ಯಾಂಡ್ ಸ್ಟೇಟ್ ಬ್ಯಾಂಕ್ ವತಿಯಿಂದ ಬೃಹತ್ ಗೃಹ ಸಾಲವನ್ನು ತಗೊಂಡಿದೆ. ಇವತ್ತು 10, 11, 12 ಅಲ್ಲಿಂದ 8 ತನಕ ಪ್ರವೇಶ ಉಚಿತ ಇರುತ್ತೆ. ಸೊ ನಮ್ಮ ಭಾರತೀಯ ಸ್ಟೇಟ್ ಬ್ಯಾಂಕ್ ಸಾಲ ಮೇಳ ಅಂತ ಹೇಳಿದ್ರೆ ಯೋಜನೆ ಜನ ತುಂಬಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ 7.9% ಬಡ್ಡಿದರದಿಂದ ಸಾಲ ಗೃಹ ಸಾಲ ಶುರು ಆಗುತ್ತೆ. ಸೊ ಇಷ್ಟು ಕಮ್ಮಿ ಬಡ್ಡಿದರದಲ್ಲಿ ಪ್ರಥಮ ಬ್ಯಾಂಕು ಭಾರತೀಯ ಸ್ಟೇಟ್ ಬ್ಯಾಂಕ್ ಆಗಿರುತ್ತೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಾಲ ಮೇಳಕ್ಕೆ ಬಂದು ಇಲ್ಲಿರ್ತಕ್ಕಂತಹ ವ್ಯವಸ್ಥೆಯನ್ನು ಸದ್ವಿನಿಯೋಗಪಡಿಸ್ಕೋಬೇಕಂತ ಈ ನಿಮ್ಮ ಚಾನಲ್ ಮೂಲಕ ನಾನು ಹೇಳ್ತೇನೆ.
ಮೊದಲನೇ ಬಾರಿಗೆ ಇಷ್ಟು ಪರ್ಸೆಂಟಲ್ಲಿ ಕೊಡ್ತಾ ಇದ್ದಾರೆ. ರಿಸರ್ವ್ ಬ್ಯಾಂಕ್ನವರು ಯಾವಾಗ ರಿಪೋ ರೇಟ್ ಚೇಂಜ್ ಮಾಡ್ತಾರೆ ಅಲ್ಲಿಗೆ ಅದಕ್ಕೆ ತಕ್ಕಂಗೆ ನಾವು ರೇಟ್ ಆಫ್ ಇಂಟ್ರೆಸ್ಟ್ ಚೇಂಜ್ ಮಾಡಬೇಕು ಅಂತ ರಿಸರ್ವ್ ಬ್ಯಾಂಕ್ನವರು ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರೋದ್ರಿಂದ ನಾವೀಗ ಅವರು ಇನ್ಸ್ಟ್ರಕ್ಷನ್ ಕೊಟ್ಟು ಇಮಿಡಿಯೇಟಾಗಿ 1ನೇ ತಾರೀಕಿಂದ 7.9 ದರದಲ್ಲಿ ನಿಗದಿ ಮಾಡಿದ್ದೀವಿ. ಈಗಾಗಲೇ ನಮ್ಮಲ್ಲಿ ಸುಮಾರು ಇನ್ಕ್ವೈರೀಸ್ಗಳಿದೆ, ಇದರ ಸದ್ವಿನಿಯೋಗ ಮಾಡ್ಕೊಳ್ಬೇಕು ಅಂತ ನಾವು ಸಾಲ ಮೇಳನ ಈ 3 ದಿವಸ ಸರ್ವಜನಿಕ ಮುಖ್ಯ ಶಾಖೆ ಆವರಣದಲ್ಲೇ ನಾವು ಇರ್ತೀವಿ. ಸೊ ನೀವು ಸಾಕಷ್ಟು ಜನಗಳಿಗೆ ಈ ವಿಷಯ ತಲುಪಿಸೋದ್ರ ಮೂಲಕ ಈ ಸಾಲ ಮೇಳನ ಹೆಚ್ಚಿನ ಯಶಸ್ಸು ಗಳಿಸ್ಕೊಂಡು ಕಳೆದ ಬಾರಿ ಎಷ್ಟಾಗಿತ್ತು ಅಂತ ನಿಮ್ಮ ಮನಸ್ಸಿಗೆ ಈ ಬಾರಿ ಎಷ್ಟಾಗ್ಬೋದು, ಕಳೆದ ಬಾರಿ ಎಷ್ಟಿತ್ತು ಸಾಲ ಮೇಳದಲ್ಲಿ ತಗೊಂಡಿದ್ದೆ? ಕಳೆದ ಬಾರಿ ನಾವು ನಿತ್ಯೋತ್ಸವ ಚೌಟಿನಲ್ಲಿ ಮಾಡಿದ್ವಿ, ನಾವು ಅಲ್ಲಿ ನಮಗೆ ಸುಮಾರು 500 ಇನ್ಕ್ವೈರೀಸ್ ಕೊಡಿದ್ವಿ. ಬಟ್ ನಾವು 68 ಕೋಟಿ ಬಿಸ್ನೆಸ್ನ ಮಾಡಿದ್ವಿ, ಜನರು ಭಾಳ ಸ್ಪಂದಿಸಿದರು ಮತ್ತು ನಮ್ಮ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿತ್ತು. ಇಲ್ಲಿನೂ ನಾವು 3 ದಿವಸ ಮಾಡೋದ್ರಿಂದ ಭಾರತೀಯ ಸ್ಟೇಟ್ ಬ್ಯಾಂಕಲ್ಲಿ ಏನು ಹಿಡನ್ ಚಾರ್ಜಸ್ ಇಲ್ಲ, ಪ್ರೀ ಕ್ಲೋಜರ್ ಪ್ರೀ ಪೇಮೆಂಟ್ ಚಾರ್ಜಸ್ ಇಲ್ಲ, ಮತ್ತು ಭಾಳ ತ್ವರಿತಗತಿಯಲ್ಲಿ ಮಾಡ್ತೀವಿ ಅನ್ನೋದು ಸಾರ್ವಜನಿಕರು ಮನವರಿಕೆ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮದ ಸದ್ವಿನಿಯೋಗ ಮಾಡ್ಕೊಳ್ಳಿ ಅಂತ ಮತ್ತೆ ಮತ್ತೆ ನಮ್ಮ ಚಾನಲ್ ನನ್ನ ಹೆಸರು ರವಿ ಮಾರ್ಕ, ಭಾರತೀಯ ಸ್ಟೇಟ್ ಬ್ಯಾಂಕ್ ಹೋಮ್ ಲೋನ್ ಡಿವಿಷನಲ್ಲಿ ನಾನು ಡೆಪ್ಯೂಟಿ ಮ್ಯಾನೇಜರ್ ಇದ್ದೀನಿ. ಸರ್ ಅರುಣ್ ಕುಮಾರ್ ಅವರು ಜಿಲ್ಲಾ ಮ್ಯಾನೇಜರ್ ಇದ್ದಾರೆ. ಸರ್ ಸುನೀಲ್ ಕಿಣಿ ಅವರು ನಮ್ಮ ಅಧ್ಯಕ್ಷ. ಎಸ್ಯುಸಿಐನ ವತಿಯಿಂದ ಇಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಆದಿವಾಸಿಗಳ ಪಡಿತರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಬಳಿಕ ಪ್ರತಿಭಟನೆಯಲ್ಲಿ ಆದಿವಾಸಿಗಳಿಗೆ ಮೂಲ ಸೌಕರ್ಯಗಳನ್ನು ನೀಡಬೇಕು, ಕಾಡಂಚಿನಲ್ಲಿ ವಾಸಿಸುವ ಆದಿವಾಸಿಗಳು ಅಪೌಷ್ಟಿಕತೆಯಿಂದ ಜೀವನ ಸಾಗಿಸುತ್ತಾರೆ, ಸರ್ಕಾರದ ಯಾವ ಸೌಲಭ್ಯಗಳು ತಲುಪುತ್ತಿಲ್ಲ, ಕಳೆದ 3-4 ತಿಂಗಳಿಂದ ಪಡಿತರ ಸಾಮಗ್ರಿಗಳು ಸಿಕ್ಕಿಲ್ಲ, ಈ ಕೂಡಲೇ ಜಿಲ್ಲಾಡಳಿತ ಆದಿವಾಸಿಗಳಿಗೆ ಮೂಲಸೌಕರ್ಯ ನೀಡಿ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ನಿವೃತ್ತ ಬ್ಯಾಂಕ್ ನೌಕರರು ಹಾಗೂ ಪಿಂಚಣಿದಾರರಿಂದ ಇಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಈ ಪ್ರತಿಭಟನೆಯಲ್ಲಿ ಬ್ಯಾಂಕ್ ಪಿಂಚಣಿದಾರರು ಮತ್ತು ನಿವೃತ್ತರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯ ಹಾಗೂ RBI ಪಿಂಚಣಿದಾರರ ನವೀಕರಣ ಹಾಗೂ ಪರಿಷ್ಕರಣೆಗೆ ಆಗ್ರಹ ಮತ್ತು ಬ್ಯಾಂಕ್ ನಿವೃತ್ತರಿಗೆ ಸಮಗ್ರ ಆರೋಗ್ಯ ಯೋಜನೆ ನೀಡುವಂತೆ ಆಗ್ರಹಿಸಿ ನಿವೃತ್ತ ಬ್ಯಾಂಕ್ ನೌಕರರು ಪ್ರತಿಭಟನೆಯನ್ನು ನಡೆಸಿದರು. ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಯಶಸ್ವಿನಿ ಗೃಹ ನಿರ್ಮಾಣ ಸಹಕಾರ ಸಂಘದ ಆಡಳಿತ ಮಂಡಳಿಯ ವಿರುದ್ಧ ನಿವೇಶನ ವಂಚಿತ ಹಿತರಕ್ಷಣಾ ಹೋರಾಟ ಸಮಿತಿಯ ವತಿಯಿಂದ ಇಂದು ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಆಡಳಿತ ಮಂಡಳಿಯು ನಿವೇಶನದ ಹೆಸರಿನಲ್ಲಿ ಕೋಟಿ ಕೋಟಿ ವಂಚನೆ ಆರೋಪ ಮಾಡಿದ್ದು 150ಕ್ಕೂ ಹೆಚ್ಚು ಜನರಿಗೆ ನಡುವೆ ನಿವೇಶನ ನೀಡುವುದಾಗಿ ವಂಚಿಸಿದೆ. ಈ ಬಗ್ಗೆ ಜಿಲ್ಲಾಡಳಿತ ಕೂಡಲೇ ಕ್ರಮ ವಹಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು, ಆಡಳಿತ ಮಂಡಳಿಯಿಂದ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ದಲಿತ ವೆಲ್ಫೇರ್ ಟ್ರಸ್ಟ್ನ ವತಿಯಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ CAA ಮತ್ತು NRC ವಿರೋಧಿಸಿ
ಪ್ರತಿಭಟನೆಯನ್ನು ನಡೆಸಲಾಯಿತು. ಬಳಿಕ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ವಿರುದ್ಧ ವಿವಿಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದರು. ಈ ಕೂಡಲೇ ಸಿಎಎ ಎನ್ಆರ್ಸಿನ ಹಿಂಪಡಿಬೇಕು, ಇಲ್ಲವಾದರೆ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಅಂತ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ವೀಕ್ಷಕರ ಇವತ್ತಿನ ಟೇಕ್ಆಫ್ ನ್ಯೂಸ್ ಸುದ್ದಿ ಸಮಾಚಾರಗಳನ್ನ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಮರ ಟಿವಿ. ಜಸ್ಟ್ ಥಿಂಕ್ ಪಾಸಿಟಿವ್.